ಈಗಿನ ಕಾಲದಲ್ಲಿ 10th ಅಥವಾ ಸೆಕೆಂಡ್ ಇಯರ್ ಫೇಲ್ ಆದ ಕೂಡ ಲೈಫ್ ಫೇಲ್ ಅಲ್ಲ ಗುರು. ಯಾಕಂದ್ರೆ 12th ಫೇಲ್ ಆಗಿರೋ ನಾನು ಇವಾಗ ಎಷ್ಟು ಒಳ್ಳೆ ಲೈಫ್ ಲೀಡ್ ಮಾಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಯಾವ್ದಿದೆ ಆ ಫೀಲ್ಡ್ ಹೋಗಿ. ಸೊ ಇವತ್ತು ನಾನು ಆರಾಮಾಗಿ ಲೈಫ್ ಜಾಲಿ ಮಾಡ್ಕೊಂಡಿದ್ದೀನಿ. ಒಳ್ಳೆ ಸಂಬಳನು ಕೈಯಲ್ಲಿ, ಒಳ್ಳೆ ಕೆಲಸನೂ ಇದೆ, ಬೇಕಾದ ಐಟಮ್ಸ್ ಗಳು ಇದೆ. ಐಫೋನ್ ಇದೆ, ಐಪ್ಯಾಡ್ ಇದೆ, ಲ್ಯಾಪ್ಟಾಪ್ ಇದೆ, ಬೈಕ್ ಇದೆ, ಎರಡು ಕ್ಯಾಮ್ರಾಸ್ ಗಳು, ಇನ್ನೊಂದು ಕ್ಯಾಮ್ರಾನು ಇದೆ. ಗೋ ರೈಡಿಂಗ್ ಜಾಕೆಟ್ಸ್, ರೈಡಿಂಗ್ ಶೂ, ರೈಡಿಂಗ್ ಗ್ಲೌಸ್, ರೈಡಿಂಗ್ ಹೆಲ್ಮೆಟ್. ಕಡಿಮೆ ಅಂದ್ರೆ ನನ್ನ ಹತ್ರ ನನ್ನ ರೈಡಿಂಗ್ ಗೇರ್ಸ್ ಇಂದ ಹಿಡಿದು ನನ್ನ ಕ್ಯಾಮ್ರಾ ಎಕ್ವಿಪ್ಮೆಂಟ್ಸ್, ಮೋಟೋ ಬ್ಲಾಗಿಂಗ್ ಯೂಸ್ ಮಾಡೋ ಅಂತ ಎಕ್ವಿಪ್ಮೆಂಟ್ಸ್ ಲೆಕ್ಕ ಹಿಡಿದು ಅರೌಂಡ್ ಒಂದು ಐಟಮ್ಸ್ ಇದೆ. ಸೊ 10ನೇ ಕ್ಲಾಸ್ ಫೇಲ್ ಆದ್ರೆ ಸೆಕೆಂಡ್ ಇಯರ್ ಫೇಲ್ ಆದ್ರೆ ಅಂತ ಟೆನ್ಷನ್ ಮಾಡ್ಕೊಳ್ಬೇಡಿ. ನಾನು ಅದೇ ರೀತಿ ಇದ್ದವನು. ಸೆಕೆಂಡ್ ಇಯರ್ ನಾನು ಫೇಲ್, ಇನ್ನು ಕೂಡ ಎಕ್ಸಾಮ್ ಬರ್ದಿಲ್ಲ, ಪಾಸ್ ಆಗಿಲ್ಲ. ಅದು ಟೆನ್ಷನ್ ಮಾಡ್ಕೊಂಡಿಲ್ಲ ನಾನು. 10th ಆಯ್ತಾ, ಸೆಕೆಂಡ್ ಇಯರ್ ಬರ್ದೆ, ಎಕ್ಸಾಮ್ ಪಾಸ್ ಆಗಿಲ್ಲ, ಓಕೆ ಮೂವ್ ಆನ್. ಐ.ಟಿ.ಐ ಮಾಡ್ಕೊಂಡು ಜಾಬ್ ಅದೇ ಬೆಂಗಳೂರು. ನಮಗ್ ಸೆಟ್ ಆಗಿ ಬರ್ಲಿಲ್ಲ. ಅದಾದ್ಮೇಲೆ ಇಂಟ್ರೆಸ್ಟ್ ಇದೆ, ಡಿಸೈನ್ ಫೀಲ್ಡ್ ಬಂದೆ, ಎಡಿಟಿಂಗ್ ಫೀಲ್ಡ್ ಬಂದೆ. ಸೊ ದಿಸ್ ಇಸ್ ಲೈಫ್. ಈ ಲೈಫ್ ಲೀಡ್ ಮಾಡಿ ಅಷ್ಟೇ. ಯಾವ್ದೇ ತಪ್ಪು ಡಿಸ್ಕೊಳ್ಬೇಡಿ.